श्री गुरुभ्यो नमः। हरिः ओम। श्रियपत्ते नित्यागणितगुणमाणिक्यविशद प्रभाजालोल्लासो वहत सकलावद्यतमसे जगज्जन्मस्थेम प्रलयरचनाशीलवपुषे नमो अशेषाम्नाय स्मृति हृदय दीप्ताय हरये येन प्रादुर्भावि भूमिवलये व्यस्तारिगोसन्ततिः प्राबोधिश्रुतिपङ्कजं करुणया प्राकाशितत्वं परम् ध्वान्तं ध्वंसमनायि साधुनिकरश्चकारि सन्मार्गगः तेन व्यासदिवाकरेण सततं मात्याजि मे मानसं व्याप्तिरीयस्य निजे निजेन महसा पक्षे सपक्षे स्थितिः व्यावृत्तिश्च विपक्षतोत विषये शक्तिर्न वै बाधिते नैवास्ति प्रतिपक्षयुक्तिरतुलं शुद्धं प्रमाणं समे भूयात्तत्त्वविनिर्णयाय भगवान् आनन्दतीर्थो मुनिः भवति यदनुभावादेडमुकोऽपि वाग्मी जडमतिरपि जन्तुर्जायते प्राज्ञमौलिः सकलवचनचेतो देवता भारती सा मम वचसि निधत्तां सन्निधिं मानसे च रमानिवासोचितवासभूमिः सन्न्यायरत्नावलिजन्मभूमिः वैराग्यभाग्यो मम पद्मनाभ तीर्थामृताब्दिर्भवताद्विभूति पदवाक्यप्रमाणज्ञान् प्रतिवादिमदच्छिदः श्रीमदक्षोभ्यतीर्थाख्यान् उपतिष्ठे गुरुन् मम श्रीमदानन्दतीर्थार्यसन्मनःसरसी भुवि अनुव्याख्याननलिने चञ्चरीकतिमे मनः न शब्दाब्धौ गाढा न च निगमचर्चा सुचतुरा न च न्याये प्रौढा न च विदितवेद्या अपि वयं परं श्रीमत्पूर्णप्रमतिगुरुकारुण्यसरणीं प्रपन्ना मान्या स्मः किमपि च वदन्तोऽपि महताम् भगवता बादरायणेन प्राणिनां निःश्रेयसाय प्रणीतमपि ब्रह्ममीमांसाशास्त्रम् असाधुनिबन्धान्धतमसा अवकुण्ठितत्वेन अप्रणीतमिव वन्यमानो भगवानानन्दतीर्थमुनिः यथाचार्याभिप्रायम् अस्य भाष्यं विधाय अनुभाष्यमपि करिष्यन् विलीनप्रकृतितया स्वयमन्तराय विदुरोऽपि अनवरतमीश्वरप्रवणकाय करणवृत्तिरपि नारायणप्रणामादिकम् प्रादीप्सितस्य अनन्तराय परिसमाप्ते प्रत्ययस्य च हेतुतया अवगीतशिष्टाचारपरम्परादिना अवगतमवश्यं करणीयं शिष्यान् ग्राहयितुं ग्रन्थादौ निबध्नाति नारायणमिति नारायणं निखिलपूर्णगुणैकदेहम्
निर्दोषमप्यतममप्यखिलैस्सुवाक्यैः अस्योद्भवादिदमशेषविशेषतोऽपि वन्द्यं सदा प्रियतमं मसन्नमामि तमेव शास्त्रप्रभवं प्रणम्य जगद्गुरूणां गुरुमञ्जसैव विशेषतो मे परमाख्यविद्या व्याख्यां करोमि अन्वपि चाहमेव ओम ओम अथातो ब्रह्म जिज्ञासा ओम श्रुति क्षीराब्धि मामथ्य धीमंदरमहि ब्रुता प्राप्तान्यायसुधायेन तं जयीन्द्रमहं भजे बुधैरपि सुदुर्बोधे ग्रन्थे यन्मम साहसं तत्पारयन्तु निपुणाः गुरुपादरजक्खणाः लौकिकालौकिकफललक्षणामृतदोहिनी गुरुअनुग्रहरूपां तां कामधेनुमुपास्महे मध्वोक्तिर्द्युनदीजयार्यशुभवाक् सूर्यात्मजा संगमे व्याख्यास्नानमहो विदायन्द्रहरे प्राप्य प्रसादपरम् प्रापुरिये कृतकृत्यतां गतमला विद्यादिराजादयो योगीशा कृपयन्तु ते जयमुनेर्भावस्य बोधा इमे शुकेन शान्त्यादिषु वाङ्मयेषु व्यासेन धैर्येम् बुधिनोपमेयम् मनोजदित्यां मनसां हि पत्या रघुत्तमाख्यं स्वगुरुं नमामि आरूढः सहसा यतीन्द्रपदवीं गत्वा च वाराणसीं तत्रत्यान् कुमतप्रचारनिरतान् अद्वैति दिग्धन्तिनः प्रौढार्थै वचनै सुयुक्तिकचितै संभीषयन् मोदयन् सत्यध्यान सुकेसरी विजयते पादाश्रित श्रीपतेः प्रावोचद्योदिकं न्याय सुधा वाक्यार्थचंद्रिकां सत्य प्रज्ञ गुरुर्दद्यात् प्रज्ञां वैदान्तिकीं सदा बन्धुस्त्वं गुरुरिष्टदैवतमिति त्वत्पादपङ्केरुहं प्राप्तं मां परिपालयेति सततम् याचे निबद्धाञ्जलिः चित्तं मद्गुणदोषचिन्तनविदो नूनं मनाङ्माकृता सत्याभिज्ञगुरो त्वदङ्घ्रियुगलं हित्वा न मे सद्गतिः सत्याभिज्ञकराब्जोत्थान् पञ्चाशद्वर्षपूजकान् सत्यप्रमोदतीर्थार्यान् नौमिन्याय सुदारताम् वेदेश मुनिसत्पादसेवा संप्राप्त वै भवान् यादवार्यान् वरसुधा टीकाकारान् वयं नुमः पृथ्वी मंडल मध्यस्थाः पूर्णबोधमतानुगाः वैष्णवाः विष्णुहृदयाः
नमस्ते गुरुन् मम शुभान् ध्यायन्ति एकामान् गुरुदेव प्रसादजान् इतरान् आत्मपापोत्थान् तेषां विद्या फलिष्यति। आपादमौलिपर्यन्तं गुरूणाम् आकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः। यत्पदं वेदसंवेद्यं कटाक्षेणापि वीक्षितुं न क्षमन्ते विमतयः तमुपासे श्रियपतिम्। कुपिता हि पणच्छाया समीकृत्या परं सुखं सेवन्ते यत्पदं धीराः तं भजे वल्लभं श्रियः। यदीय चरणां भोज छायामाश्रित्य निर्वृताः नन्दन्ति सततं मुक्ताः संश्रेतं श्रियपतिम्। यदुतापसलभ्यमनन्त भवै तदुतो परतत्त्वमिहैकपदात् जयतीर्थकृतौ प्रवणो न पुनर् भवभाग्भवतीति मतिः मम। श्रीगुरुभ्यो नमः। हरिः ॐ हरिः ॐ हरिः ॐ। आकाशद ಉತ್ಪತ್ತಿಯನ್ನು ಶ್ರುತಿ ಹೇಳ್ತಾ ಇದೆ. ಆತ್ಮನ ಆಕಾಶ ಸಂಭೂತ, ಪರಮಾತ್ಮನ ದಸೆಯಿಂದ ಆಕಾಶವು ಹುಟ್ಟಿತು. ಪರಮಾತ್ಮನ ದಸೆಯಿಂದ ಆಕಾಶ ಹುಟ್ಟಿತು ಅಂದರೆ ಅದರ ಅರ್ಥವನ್ನು ನಾವು ಏನು ಮಾಡಿಕೊಳ್ಬೇಕು ಅಂದರೆ, ಆಕಾಶಕ್ಕೆ, ಆಕಾಶ ಅಂದರೆ ಈಗಾಗಲೇ ನಾವು ತಿಳಿದಂತೆ ಅವ್ಯಾಕೃತ ಆಕಾಶವನ್ನು ಬದಿಗೆ ಇಟ್ಟು ಭೂತಾಕಾಶವನ್ನು ತೆಗೆದುಕೊಂಡು ಆ ಭೂತಾಕಾಶಕ್ಕೆ ಅಭಿಮಾನಿಯಾದ ಗಣಪತಿಯ ಶರೀರವು ಆತ್ಮನಿಂದ ಪರಮಾತ್ಮನಿಂದ ಹುಟ್ಟಿತು. ಅಥವಾ ಇನ್ನೊಂದು ಅರ್ಥವನ್ನು ಕೂಡ ಆಕಾಶ ಶಬ್ದಕ್ಕೆ ಹೇಳಬಹುದು. ಪರಮಾತ್ಮನಿಂದ ಭೂತಾಕಾಶವೇ ಹುಟ್ಟಿತು. ಭೂತಾಕಾಶದ ಹುಟ್ಟು ಅಂದರೆ ಹೇಗೆ ಘಟವು ಸ್ವರೂಪತಃ ಹುಟ್ಟತ್ತೋ, ಘಟಕ್ಕೆ ಯಾವ ರೀತಿಯಾಗಿ ಸ್ವರೂಪತಃ ಉತ್ಪತ್ತಿ ಇದೆಯೋ ಆ ತರಹ ಭೂತಾಕಾಶಕ್ಕೂ ಕೂಡ ಸ್ವರೂಪತಃ ಉತ್ಪತ್ತಿಯೇ ಶ್ರುತಿಗೆ ಅಭಿಪ್ರೇತವಾದದ್ದು. ಯಾಕೆ ಅಂದರೆ ಭೂತಾಕಾಶಕ್ಕೆ ಉತ್ಪತ್ತಿ ಅನ್ನುವಂಥದ್ದು ಇದೆ, ಅದಕ್ಕೆ ರೂಪ ಇದೆ. ಆಕಾಶೋ ನೀಲಿಮಾ ಉದೇತಿ ಅಂತ ಶ್ರುತಿಯೇ ಭೂತಾಕಾಶಕ್ಕೆ ರೂಪವನ್ನು ಹೇಳ್ತದೆ. ರೂಪವನ್ನು ಹೇಳಿದ ಮೇಲೆ ಕಣ್ಣಿಗೆ ಕಾಣಿಸಲಿ ಅಂದರೆ ಕಣ್ಣಿಗೆ ಕಾಣಿಸೋದಿಲ್ಲ. ಆ ಕಣ್ಣಿಗೆ ಕಾಣಿಸದೇ ಇರುವಿಕೆ ಅನ್ನುವಂತಹ ಒಂದು ರೂಪ ಇದ್ದರೂ ಕಣ್ಣಿಗೆ ಕಾಣಿಸದೇ ಇರುವಿಕೆ ಅನ್ನುವಂತಹ ವಿಶೇಷವನ್ನು ನಾವು ಈ ಭೂತಾಕಾಶದಲ್ಲಿ ಕಾಣ್ತೇವೆ. ಅದಕ್ಕಾಗಿಯೇ ನಿನ್ನೆ ನಾವು ಈ ತರಹ ಅಭಿಪ್ರಾಯವನ್ನು ಪಟ್ವಿ.
ಏನು ಅಂದರೆ, ಆಕಾಶಕ್ಕೆ ಅಂದರೆ ಭೂತಾಕಾಶಕ್ಕೆ ವಿಚಾರ, ಭೂತಾಕಾಶಕ್ಕೆ ರೂಪವಿದ್ದರೆ ಅದು ಕಾಣಿಸ್ಲಿ ಅಂತ ನೀವು ಅಂತ ಇದ್ದೀರಿ. ಸಾಮಾನ್ಯವಾಗಿ ರೂಪವುಳ್ಳಂತಹ ವಸ್ತು ಕಾಣುತ್ತೆ, ಘಟ ಪಟ ಇವೆಲ್ಲವೂ ಕೂಡ ರೂಪವುಳ್ಳ ವಸ್ತು, ರೂಪವುಳ್ಳ ವಸ್ತು ಕಾಣಿಸುತ್ತೆ. ಹಾಗಾದರೆ ಆಕಾಶಕ್ಕೂ ಒಂದು ವೇಳೆ ರೂಪವಿದ್ದರೆ ಆಕಾಶವು ಕಾಣಿಸ್ಲಿ ಅಂತ ನೀವು ಅಭಿಪ್ರಾಯ ಪಡ್ತಾ ಇದ್ದೀರಿ. ಇದರ ಸರಿಯಾದ ಭಾವ ಏನು? ಕಾಣಿಸ್ಲಿ ಅಂತ ಇಷ್ಟೇ ಅಭಿಪ್ರಾಯವೋ? ಆಕಾಶವು ಭೂತಾಕಾಶವು ರೂಪವುಳ್ಳದ್ದಾದ್ದರಿಂದ ಕಾಣಿಸ್ಲಿ ಅಂತ ಅಭಿಪ್ರಾಯವೋ? ಅಥವಾ ನಮ್ಮ ಕಣ್ಣಿಗೆ ಕಾಣಿಸ್ಲಿ, ನಮ್ಮ ಅಂದರೆ ಸಾಮಾನ್ಯ ಜನರ ಕಣ್ಣಿಗೆ ಕಾಣಿಸ್ಲಿ ಅಂತ ಅಭಿಪ್ರಾಯವೋ? ಮೊದಲನೆಯ ಕಾಣಿಸ್ಲಿ ಅನ್ನುವಂತಹ ಏನು ಪಕ್ಷ ಇದೆಯೋ ಇದು ನಮಗೆ ಇಷ್ಟವೇ. ಯಾಕೆಂದರೆ ಕಂಡೇ ಕಂಡಿದೆ, ಕಂಡಿಲ್ಲ ಅಂತ ಯಾಕೆ ತಿಳ್ಕೊಳ್ತೀರಿ? ಯಾರಿಗೆ ಕಂಡಿದೆ ಅಂತಂದರೆ ದಿವ್ಯ ದೃಷ್ಟಿ, ದಿವ್ಯವಾದಂತಹ ದೃಷ್ಟಿ ಉಳ್ಳಂತಹ ಜ್ಞಾನಿಗಳಿದ್ದಾರೆ, ಅಂಥವರಿಗೆ ಭೂತಾಕಾಶ ಅಂತನ್ನುವಂಥದ್ದು ಕಣ್ಣಿಗೆ ಕಂಡೇ ಕಂಡಿದೆ. ಹೇ, ಅವರಿಗೆ ಕಂಡ್ರೆ ಏನು, ನಮಗೆ ಕಾಣಿಸ್ಲಿ, ಸಾಮಾನ್ಯರ ದೃಷ್ಟಿಗೂ ಕೂಡ ಗೋಚರವಾಗಲಿ ಅಂತಂದರೆ, ರೂಪ ಇದ್ದ ಕ್ಷಣಕ್ಕೆ ಎಲ್ಲರ ದೃಷ್ಟಿಗೆ ಗೋಚರ ಆಗಬೇಕು ಅಂತನ್ನುವಂತಹ ನಿಯಮ ಇಲ್ಲ. ಅದಕ್ಕೆ ನಿನ್ನೆ ಒಂದು ಉದಾಹರಣೆಯನ್ನು ಕೇಳಿದ್ವಿ. ಈಗ ಪಿಶಾಚ ಇದೆ, ಪಿಶಾಚ ಇಲ್ಲ ಇದೆ ಅನ್ನುವ ಈ ವೈಜ್ಞಾನಿಕವಾದ ಯುಗದಲ್ಲಿ ಚರ್ಚೆ ಬೇಡ. ಪಿಶಾಚ ಇದೆ, ದೆವ್ವ ಇದೆ, ಭೂತ ಇದೆ, ಪಿಶಾಚ ಇದೆ. ಆ ಪಿಶಾಚಕ್ಕೆ ಒಂದು ಶರೀರವೂ ಕೂಡ ಇರ್ತದೆ, ಆ ಶರೀರಕ್ಕೆ ಒಂದು ರೂಪವೂ ಕೂಡ ಇರ್ತದೆ. ಪಿಶಾಚ ಅದಕ್ಕೊಂದು ಶರೀರ, ಆ ಶರೀರದಲ್ಲಿ ಒಂದು ರೂಪ ಇರ್ತದೆ. ಆದರೆ ನೀವೇನು ಹೇಳಿದಿರಿ, ರೂಪ ಇದ್ದರೆ ನಮ್ಮ ಕಣ್ಣಿಗೆ ಕಾಣಿಸ್ಬೇಕು ಅಂತ. ಪಿಶಾಚದ ಶರೀರದಲ್ಲಿ ರೂಪ ಇದ್ದರೂ ಕೂಡ ನಮ್ಮ ಕಣ್ಣಿಗೆ ಕಾಣಿಲ್ಲ. ನಮ್ಮ ಕಣ್ಣಿಗೆ ಕಾಣಲಿಲ್ಲ ಅಂದ ಕ್ಷಣಕ್ಕೆ ನಾವು ಪಿಶಾಚವನ್ನೂ ಇಲ್ಲ ಅನ್ಲಿಕ್ಕೆ ಬರೋದಿಲ್ಲ, ಪಿಶಾಚದಲ್ಲಿ ರೂಪ ಇಲ್ಲ ಅಂತಂತೂ ಕೂಡ ಅನ್ಲಿಕ್ಕೆ ಬರೋದಿಲ್ಲ. ಅಂದಮೇಲೆ ಯಾವುದು ರೂಪವುಳ್ಳದ್ದೋ ಅದೆಲ್ಲವೂ ಕೂಡ ನಮ್ಮ ಕಣ್ಣಿಗೆ ಕಾಣಿಸಬೇಕು ಅಂತೇನಾದರೂ ಕೂಡ ನಿಯಮವನ್ನು ಮಾಡಿದರೆ, ವ್ಯಾಪ್ತಿಯನ್ನು ಮಾಡಿದರೆ ಪಿಶಾಚ ಶರೀರದಲ್ಲಿಯೇ ಆ ವ್ಯಾಪ್ತಿಗೆ ಭಂಗ ಅಂತನ್ನುವುದು ಬರ್ತದೆ. ಹಾಗಾದರೆ ರೂಪ ಇದೆ, ರೂಪದಲ್ಲಿ ಎರಡು ತರಹದ ರೂಪಗಳು, ಉದ್ಭೂತ ರೂಪ, ಅನುದ್ಭೂತ ರೂಪ, ಕಣ್ಣಿಗೆ ಗೋಚರವಾಗುವ ರೂಪ, ಕಣ್ಣಿಗೆ ಗೋಚರವಾಗದ ರೂಪ. ಪಿಶಾಚದ ಶರೀರದಲ್ಲಿ ಇರುವ ರೂಪ ಅದು ಉದ್ಭೂತ ರೂಪ ಅಲ್ಲ, ಅನುದ್ಭೂತ ರೂಪ ಅಂತ ನಾವು ಹೇಳಿ ನಮ್ಮ ನಿಯಮಕ್ಕೆ ಭಂಗ ಇಲ್ಲ ಎನ್ನುವುದಾಗಿ ತೋರಿಸ್ತೇವೆ. ಹೇಗೋ ಹಾಗೆ ಭೂತಾಕಾಶದಲ್ಲಿಯೂ ಕೂಡ ರೂಪ ಇದ್ದರೆ ಆ ರೂಪ ಎಂಥದ್ದು? ಅನುದ್ಭೂತವಾದ ರೂಪ ಅಂತ ಈ ರೀತಿಯಾಗಿ ಅಂಗೀಕಾರ ಮಾಡಿದರೆ ವೇದದ ಪ್ರಾಮಾಣ್ಯದ ರಕ್ಷಣೆ ಆಗ್ತದೆ. ವೇದ ಏನು ಹೇಳ್ತದೆ? ರೂಪ ಇದೆ ಅಂತ ಹೇಳ್ತದೆ ವೇದ, ರೂಪ ಇದೆ ಅಂತ. ಆದರೆ ಆಕಾಶದಲ್ಲಿ ರೂಪ ಇದೆ ಅಂತ ಹೇಳ್ತದೆ, ಕಾಣೋದಿಲ್ಲ. ಹಾಗಾದರೆ ರೂಪ ಇದ್ದರೆ ಕಾಣಬೇಕು. ವೇದವಾದರೂ ಕೂಡ ರೂಪ ಇದೆ ಅಂತ ಹೇಳ್ತಾ ಇದೆ, ಕಾಣ್ತಾ ಇಲ್ಲ, ಅದಕ್ಕೆ ವೇದ ಪ್ರಮಾಣ ಅಲ್ಲ ಅಂತ ಪ್ರಶ್ನೆ ಮಾಡಬೇಡಿ. ವೇದ ಹೇಳಿದ ರೂಪ ಅನುದ್ಭೂತವಾದ ರೂಪ ಎನ್ನುವುದಾಗಿ ವೇದ ಪ್ರಾಮಾಣ್ಯದ ರಕ್ಷಣೆಗಾಗಿ ನಾವು ಆ ತರಹದ ಒಂದು ವಿಲಕ್ಷಣವಾದ ರೂಪವನ್ನು ಅಂಗೀಕಾರ ಮಾಡಬೇಕು ಅನ್ನುವಂತಹ ಮಾತನ್ನು ನಾವು ನಿನ್ನೆ ದಿವಸ ಕೇಳಿದ್ವಿ, ಅದರದೇ ವಿವರಣೆಯನ್ನು ಕೇಳಿದ್ವಿ.
ಇನ್ನು ಮುಂದೆ ಒಂದು ಹೊಸ ಪ್ರಶ್ನೆಯನ್ನು ಮಾಡ್ತಾರೆ. ಅಲ್ಲ, ಈಗಿನ ನೀವು ಆಕಾಶ ಹುಟ್ಟಲ್ಲ ಹುಟ್ಟಲ್ಲ ಅಂತ ಹೇಳಿದ್ರಿ. ನೋಡಿ, ಇಷ್ಟೊತ್ತನಿಗೋರಿಗೂ ಕೂಡ ಅವ್ಯಾಕೃತ ಆಕಾಶದ ಒಂದು ಪ್ರಸಂಗವೇ ಬಂದಿರಲಿಲ್ಲ. ನಾವು ಅವ್ಯಾಕೃತ ಆಕಾಶ ಅನ್ನುವ ಶಬ್ದದ ಬಗ್ಗೆ ಇಲ್ಲಿವರೆಗೂ ಕೂಡ ಮಾತನಾಡಿರಲಿಲ್ಲ. ಆದರೆ ಅವ್ಯಾಕೃತ ಆಕಾಶ ಬರುವುದಕ್ಕೆ ಒಂದು ಪೀಠಿಕೆಯನ್ನು ಹಾಕ್ತಾ ಇದ್ದಾರೆ. ಏನದು? ನಾನು ಆಕಾಶಸ್ಯ ಅಭೂತ್ವಾ ಭವನ ಲಕ್ಷಣ ಉತ್ಪತ್ತಿಂ ಅಧುನೈವ ನಿರಾಕೃತ್ಯ ಪುನಃ ತದಂಗೀಕಾರೇ ಕಥಂ ಪೂರ್ವೋತ್ತರ ವ್ಯಾಘಾತೋ ನ ಭವೇತ್ ಇತ್ಯತಃ ಆಹ ಅವ್ಯಾಕೃತಂ ಇತಿ. ಅಲ್ಲ, ಈಗಿನ ಸ್ವಲ್ಪತ್ತಿನ ಹಿಂದೆ ಆಕಾಶಕ್ಕೆ ಉತ್ಪತ್ತಿಯೇ ಇಲ್ಲ, ಅನಾದಿನಿತ್ಯ ಉತ್ಪತ್ತಿ ಇಲ್ಲ, ಸ್ವರೂಪತಃ ಉತ್ಪತ್ತಿಯಂತೂ ಇಲ್ಲೇ ಇಲ್ಲ, ಪರಾಧೀನ ವಿಶೇಷಾವಾಪ್ತಿ ರೂಪವಾದ ಉತ್ಪತ್ತಿ ಇದ್ದರೂ ಕೂಡ ಸ್ವರೂಪತಃ ಉತ್ಪತ್ತಿ ಅನ್ನತಕ್ಕಂಥದ್ದು ಇಲ್ಲ ಅಂತ ಹೇಳಿ ಬಹಳ ಹೊತ್ತಾಗಿಲ್ಲ. ಈಗ ಆಕಾಶಕ್ಕೆ ಘಟದಂತೆ ಸ್ವರೂಪತಃ ಉತ್ಪತ್ತಿ ಇದೆ ಅಂತ ಹೇಳ್ತಾ ಇದ್ದೀರಿ. ಅಂದಮೇಲೆ ನಿಮ್ಮ ಮಾತಿಗೆ ವಿರುದ್ಧವಾಗಿ ನೀವೇ ಹೇಳಿದರೆ, ಒಂದು ಬಾರಿ ಉತ್ಪತ್ತಿ ಇಲ್ಲ ಅಂತ ಹೇಳೋದು, ತಕ್ಷಣದಲ್ಲಿಯೇ ಉತ್ಪತ್ತಿ ಇದೆ ಅಂತ ಹೇಳೋದು. ಹೀಗೆ ನೀವು ಹೇಳಿದರೆ ಇದು ವ್ಯಾಹತವಾದಂತಹ ಮಾತು ಅನ್ನುವಂತಹ ಒಂದು ಪ್ರಶ್ನೆ ಬಂದರೆ, ಈಗ ಆಚಾರ್ಯರು ಉತ್ಪತ್ತಿ ಇದೆ ಅಂತ, ಅಂದರೆ ಸ್ವರೂಪತಃ ಘಟದಂತೆ ಉತ್ಪತ್ತಿ ಇದೆ ಅಂತ ಹೇಳುವ ಮಾತಿನ ಅಭಿಪ್ರಾಯ ಏನು? ಆಕಾಶಕ್ಕೆ ಸ್ವರೂಪತಃ ಉತ್ಪತ್ತಿ ಇಲ್ಲ ಅಂತ ಹೇಳುವುದರ ಅಭಿಪ್ರಾಯವೇನು ಅನ್ನುವುದನ್ನು ಅನುವ್ಯಾಖ್ಯಾನದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಅವ್ಯಾಕೃತಂ ಹಿ ಗಗನಂ, ಅವ್ಯಾಕೃತಂ ಹಿ ಗಗನಂ. ನೋಡಿ, ಇಲ್ಲಿಯವರೆಗೂ ಅವ್ಯಾಕೃತ ಅನ್ನೋ ಶಬ್ದವೇ ಬಂದಿದ್ದಿಲ್ಲ. ಸಾಕ್ಷಿಗೋಚರಂ, ಸಾಕ್ಷಿಗೋಚರಂ ಪ್ರದೇಶ ಇತಿ ವಿಜ್ಞೇಯಂ, ಪ್ರದೇಶ ಇತಿ ವಿಜ್ಞೇಯಂ ನಿತ್ಯಂ ನೋತ್ಪದ್ಯತೆ ಹಿ ತತ್, ನಿತ್ಯಂ ನೋತ್ಪದ್ಯತೆ ಹಿ ತತ್. ಈ ಅನುವ್ಯಾಖ್ಯಾನದಲ್ಲಿ ಶ್ರೀಮದ್ ಆಚಾರ್ಯರು ಅವ್ಯಾಕೃತ ಆಕಾಶ ಅಂದರೆ ಏನು ಅನ್ನುವುದರ ಒಂದು ಪರಿಚಯವನ್ನು ಬಹಳ ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ. ಅವ್ಯಾಕೃತ ಆಕಾಶ ಅನ್ನುವಂಥದ್ದು ಒಂದಿದೆ. ನಾವು ಇಷ್ಟೊತ್ತಿನವರೆಗೂ ನಿತ್ಯ ಹುಟ್ಟು ಇಲ್ಲ ಅಂತ ಯಾವುದಕ್ಕೆ ಹೇಳಿದ್ದೇವೆ ಅಂದರೆ ಅವ್ಯಾಕೃತ ಆಕಾಶಕ್ಕೆ ಹೇಳಿದ್ದೇವೆ. ಆ ಅವ್ಯಾಕೃತ ಆಕಾಶ ಇದು ನಿತ್ಯ. ಎರಡನೆಯದಾಗಿ, ಇದರ ವಿಷಯದಲ್ಲಿ ಪ್ರಮಾಣ ಇಲ್ಲ ಅಂತ ಮಾತ್ರ ತಿಳಿಯಬೇಡಿ. ಇದರ ವಿಷಯದಲ್ಲಿ ಅವ್ಯಾಕೃತ ಆಕಾಶ ಅನ್ನುವಂತಹ ಇನ್ನೊಂದು ಆಕಾಶ ಇದೆ, ಭೂತಾಕಾಶದಿಂದ ಬೇರೆಯಾದ ಒಂದು ಆಕಾಶ ಇದೆ ಅನ್ನುವುದಕ್ಕೆ ಸಾಕ್ಷಿಯೇ ಪ್ರಮಾಣ. ಸಾಕ್ಷಿಯಕ್ಕಿಂತ ದೊಡ್ಡದಾದ ಪ್ರಮಾಣ ನಮಗೆ ಇನ್ನೊಂದಿರಲಿಕ್ಕೆ ಸಾಧ್ಯ ಅಂತನ್ನತಕ್ಕಂಥದ್ದು ಇಲ್ಲ. ಆದ್ದರಿಂದ ಸಾಕ್ಷಿಯೇ ಪ್ರಮಾಣ. ಹಾಗಾದರೆ ಅವ್ಯಾಕೃತ ಆಕಾಶ ಅಂದರೆ ಏನು? ನಿನ್ನೆ ನಾನು ನಮ್ಮ ಶ್ರೀನಿವಾಸ್ ಅಂತ ಗೊತ್ತಿದೆ ನಿಮಗೆಲ್ಲರಿಗೂ ಕೂಡ, ಆ ಶ್ರೀನಿವಾಸ್ ಅವ್ರ ಜೊತೆಗೆ ಚರ್ಚೆಯನ್ನು ಮಾಡ್ತಾ ಇದ್ದೆ.
ಆಕಾಶ ಅಂದರೆ ಏನು ಅನ್ನೋದನ್ನು ಮೊದಲು ಅರ್ಥ ಮಾಡಿಕೊಳ್ಳಿ ಅಂತ. ಆಗ ಅವ್ಯಾಕೃತಾಕಾಶ ಅಂದರೆ ಏನು ಅನ್ನೋದನ್ನು ಈಗ ಹೇಳ್ತೇನೆ. ಭೂತಾಕಾಶ ಅಂದರೆ ಏನು ಅನ್ನೋದನ್ನು ಕೂಡ ನೀವು ಅರ್ಥವನ್ನು ಮಾಡಿಕೊಳ್ಬೇಕು. ಯಾಕೆಂದರೆ ಒಂದು ಕಲ್ಪನೆ ಬರಬೇಕಲ್ಲ ನಮಗೆ, ಘಟ ಅಂದರೆ ಏನು, ಘಟ ಅಂದಾಕ್ಷಣಕ್ಕೆ ನಮ್ಮ ತಲೆಯಲ್ಲಿ ಬರ್ತದೆ, ಪಟ ಅಂದಾಕ್ಷಣಕ್ಕೆ ನಮ್ಮ ತಲೆಯಲ್ಲಿ ಬರ್ತದೆ, ಗೋಡೆ, ಕಂಬ, ನೀರು, ಬೆಂಕಿ, ಈ ಶಬ್ದಗಳನ್ನು ಕೇಳಿದಾಗ ಒಂದು ಅರ್ಥ ನಮ್ಮ ಮನಸ್ಸಿನಲ್ಲಿ ಬರ್ತದೆ. ಹಾಗೆ ಅವ್ಯಾಕೃತ ಆಕಾಶ ಅನ್ನುವಂತಹ ಶಬ್ದವನ್ನು ಕೇಳಿದಾಗ ನಮಗೆ ಕಣ್ಮುಂದೆ ಏನು ಬರ್ತದೆ, ಭೂತಾಕಾಶ ಅನ್ನುವಂತಹ ಶಬ್ದವನ್ನು ಕೇಳಿದಾಗ ನಮ್ಮ ಕಣ್ಮುಂದೆ ಏನು ಬರಬಹುದು ಅನ್ನುವಂತಹ ಒಂದು ವಿಚಾರವನ್ನು ಕೂಡ ಅವಶ್ಯವಾಗಿ ಈ ಸಂದರ್ಭದಲ್ಲಿ ಮಾಡಬೇಕು. ಮೊದಲು ಅವ್ಯಾಕೃತ ಆಕಾಶ ಅನ್ನೋದರ ಬಗ್ಗೆ ಆಚಾರ್ಯರು ಹೇಳ್ತಾ ಇದ್ದಾರೆ. ಅವ್ಯಾಕೃತ ಆಕಾಶ, ಅವ್ಯಾಕೃತ ಆಕಾಶ ಅಂದರೆ ಪ್ರದೇಶ ಇತಿ ವಿಜ್ಞೇಯಂ ಅಂದ್ಬಿಟ್ರೆ ನೋಡಿ, ಏನಂದರು ಪ್ರದೇಶ ಇತಿ ವಿಜ್ಞೇಯಂ, ಯಾವುದು ಪ್ರದೇಶವೋ ಅದೇ ಅವ್ಯಾಕೃತ ಆಕಾಶ. ದೇಶ ಅಂತ ನಾವಂತೀವಲ್ಲ, ದೇಶಕಾಲಗಳು, ದೇಶಕಾಲಗಳು, ದೇಶ ಅಂದರೆ ಭಾರತ ದೇಶ, ಅಮೇರಿಕಾ ದೇಶ ಅನ್ನುವ ಅರ್ಥದಲ್ಲಿ ಇಲ್ಲಿ ನಾನು ದೇಶ ಶಬ್ದವನ್ನು ಹೇಳ್ತಾ ಇಲ್ಲ. ದೇಶ ಶಬ್ದ ಅಂದರೆ ಮತ್ತೆ ಅವಕಾಶ. ನಿಮಗೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದರೆ, ನಾನು ಇದ್ದೇನೆ. ಹೌದಪ್ಪ, ನೀನು ಇದ್ದಿ, ಎಲ್ಲಿದ್ದೀಯಾ ಅಂದರೆ ಒಂದು ದೇಶದಲ್ಲೇ ಇರಬೇಕು ನಾನು, ಇಲ್ಲಿ ಇದ್ದೇನೆ. ಹಾಗಾದರೆ ಇಲ್ಲಿ ಅನ್ನುವ ಶಬ್ದಕ್ಕೆ ಏನರ್ಥ? ನಾನು ಅನ್ನುವ ಶಬ್ದಕ್ಕೆ ಅರ್ಥ ಗೊತ್ತು, ಇದ್ದೇನೆ ಅನ್ನುವಂತಹ ಶಬ್ದಕ್ಕೆ ಅರ್ಥ ಗೊತ್ತು, ಆದರೆ ಇಲ್ಲಿ ಅನ್ನುವ ಶಬ್ದಕ್ಕೆ ಮಾತ್ರ ನೀವು ಅರ್ಥ ಮಾಡಿಕೊಳ್ಳಿ. ಈಗ ಆ ಇಲ್ಲಿ ಅನ್ನುವಂತಹ ಶಬ್ದಕ್ಕೆ ಏನು ಅರ್ಥ ಮಾಡಿಕೊಳ್ತೇವೆ, ಅದೇ ಅವ್ಯಾಕೃತ ಆಕಾಶ. ಅದೇ ಅಲ್ಲ, ಅದಕ್ಕಿಂತ ದೊಡ್ಡದಾಗಿದೆ. ಹಾಗಾದರೆ ಏ ಇಲ್ಲಿ ಅಂತಂದರೆ ಬೆಂಗಳೂರಿನಲ್ಲಿ ಅಥವಾ ಬಸವನಗುಡಿಯಲ್ಲಿ, ಉತ್ತರಾದಿ ಮಠದಲ್ಲಿ, ನಮ್ಮ ಮನೆಯಲ್ಲಿ. ಹೌದು, ಇಲ್ಲಿ ಅನ್ನೋ ಶಬ್ದಕ್ಕೆ ಅವೆಲ್ಲ ಅರ್ಥ ಹಾಕ್ಕೊಳ್ಳಿ, ಆದರೆ ಆ ಅರ್ಥ ಮುಖ್ಯ ಅಲ್ಲ ನಮಗೆ. ಇಲ್ಲಿ ಅಂತ ನಾನೇನು ಹೇಳ್ತಾ ಇದ್ದೇನೆ, ನಾನು ಇರಲಿಕ್ಕೆ ಒಂದು ಅವಕಾಶ ಬೇಕು. ಅದು ಬೆಂಗಳೂರಾಗಿರ್ಬೋದು, ಮಠ ಆಗಿರ್ಬೋದು, ಮನೆ ಆಗಿರ್ಬೋದು, ಅಲ್ಲಿ ನನಗೆ ಇರಲಿಕ್ಕೆ ಅವಕಾಶ ಇಲ್ಲ ಅಂದರೆ ನಾನು ಇಲ್ಲಿ ಇದ್ದೇನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ನಾನು ಇಲ್ಲಿ ಇದ್ದೇನೆ ಅಂತನ್ನುವಾಗ ಆ ಇಲ್ಲಿ ಅನ್ನುವುದಕ್ಕೆ ಏನು ಒಂದು ಪ್ರದೇಶ ಇದೆಯೋ ಆ ಪ್ರದೇಶವೇ ಅವ್ಯಾಕೃತ ಆಕಾಶ ಎನ್ನುವುದಾಗಿ ನಾವು ಅರ್ಥವನ್ನು ಮಾಡಿಕೊಳ್ಳಬೇಕು. ಈಗ ನಮ್ಮ ಪ್ರಶ್ನೆಗೆ ಉತ್ತರ. ಏನು ಪ್ರಶ್ನೆ ಅಂದರೆ, ಈಗ ತಾನೇ ನೀವು ಆಕಾಶಕ್ಕೆ ಉತ್ಪತ್ತಿ ಇಲ್ಲ ಅಂತ ಹೇಳಿದಿರಿ, ಆಕಾಶಕ್ಕೆ ಉತ್ಪತ್ತಿ ಇದೆ ಅಂತ ಹೇಳ್ತಾ ಇದ್ದೀರಿ, ಹೀಗೆ ವಿರುದ್ಧವಾಗಿ ಮಾತನಾಡಿದರೆ ಹೇಗೆ? ಅದಕ್ಕೆ ನಾವು ಆಕಾಶಕ್ಕೆ ಉತ್ಪತ್ತಿ ಹೇಳಿದ್ದು ಭೂತಾಕಾಶಕ್ಕೆ, ಉತ್ಪತ್ತಿ ಇಲ್ಲ ಅಂತ ಹೇಳಿದ್ದು ಅವ್ಯಾಕೃತ ಆಕಾಶಕ್ಕೆ. ಮುಗಿದೋಯ್ತು. ಎರಡು ಆಕಾಶಗಳನ್ನು ಒಪ್ಪಿ ಒಂದು ಆಕಾಶಕ್ಕೆ ಉತ್ಪತ್ತಿ, ಇನ್ನೊಂದು ಆಕಾಶಕ್ಕೆ ನಿತ್ಯತ್ವ ಅನುತ್ಪತ್ತಿ. ಅದನ್ನು ಸುಧಾದ ಮಾತಿನಲ್ಲಿ, ಜಯತೀರ್ಥರ ಮಾತಿನಲ್ಲಿ ವಿವರಣೆಯನ್ನು ತಿಳಿದುಕೊಳ್ಳೋಣ. ಯತಃ ನೋಡಿ, ಓದಿ ಅರ್ಥ ಆಗ್ತದೆ. ಅವ್ಯಾಕೃತಮೇವ ಗಗನಂ ನ ಉತ್ಪದ್ಯತೆ ಇತ್ಯುಕ್ತಂ ನ ಭೂತಂ ಅತಃ ನ ವಿರೋಧಃ. ಪರಸ್ಪರ ಮಾತುಗಳಿಗೆ ಹುಟ್ಟಿದೆ, ಹುಟ್ಟಿಲ್ಲ, ಆಕಾಶಕ್ಕೆ ಹುಟ್ಟಿದೆ, ಆಕಾಶಕ್ಕೆ ಹುಟ್ಟಿಲ್ಲ ಅನ್ನುವಂತಹ ಮಾತಿಗೆ ಯಾವಾಗ ವಿರೋಧ ಬರ್ತಾ ಇತ್ತು ಅಂದರೆ, ಒಂದೇ ಆಕಾಶ ಹುಟ್ಟತ್ತೆ, ಅದೇ ಆಕಾಶ
ನಿತ್ಯ ಅಂತ ಹೇಳಿದರೆ ಮಾತ್ರ ವಿರೋಧ. ಈಗಲಾದರೂ ಕೂಡ ಅವ್ಯಾಕೃತವಾದ ಆಕಾಶವು ಹುಟ್ಟಲ್ಲ ಅಂತ ಹೇಳಿದ್ದೇವೆ. ಭೂತಾಕಾಶವು ಹುಟ್ಟತ್ತೆ ಅಂತ ಹೇಳ್ತಾ ಇದ್ದೇವೆ. ಅಂದಮೇಲೆ ಹುಟ್ಟದೇ ಇರುವ ಆಕಾಶವೇ ಬೇರೆ, ಹುಟ್ಟುವ ಆಕಾಶವೇ ಬೇರೆ. ತಸ್ಯ ಅನುತ್ಪತ್ತೌ ಹೇತ್ವಂತರಮಪಿ ಆಹ ನಿತ್ಯಂ ಹಿ ತತ ಇತಿ. ಅವ್ಯಾಕೃತ ಆಕಾಶ ಯಾಕೆ ಹುಟ್ಟಲ್ಲ ಅಂತ ಪ್ರಶ್ನೆ ಬಂದರೆ ಅದಕ್ಕೆ ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ನಿತ್ಯ ಎನ್ನುವ ಪದವನ್ನು ಹೇಳಿದ್ದಾರೆ. ನಿತ್ಯವಾಗಿದೆ, ಅದಕ್ಕಾಗಿ ಅದು ಹುಟ್ಟಲ್ಲ. ನಚ ಏತತ್ ಅಸಿದ್ಧಂ. ಏ, ನೀವು ಅವ್ಯಾಕೃತ ಆಕಾಶವನ್ನು ನಿತ್ಯ ಅಂತ ಯಾಕಂತೀರಿ ಅನ್ನಬೇಡಿ. ಅದಕ್ಕೂ ಕೂಡ ನಾಶ ಮತ್ತು ಉತ್ಪತ್ತಿಯನ್ನು ಹೇಳಿ ಅದನ್ಯಾಕೆ ನಿತ್ಯ ಅಂತೀರಿ ಅಂತ ಕೇಳಿದರೆ, ಹಾಗಾದರೆ ನಿತ್ಯ ಅಲ್ಲ ಅಂತಂದರೆ ನಾಶ ಇದೆ ಅಂತ ಅರ್ಥನಾ? ನಾಶ ಇದೆ ಅಂತ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ನಾಶಕ್ಕೆ ಕಾರಣವಾದದ್ದು ಯಾವುದೂ ಕೂಡ ಇಲ್ಲ. ಅವ್ಯಾಕೃತಾಕಾಶದ ನಾಶಕ್ಕೆ ಕಾರಣ ಇದ್ದಿದ್ದರೆ ಅವ್ಯಾಕೃತಾಕಾಶ ನಾಶವಾಗ್ತದೆ, ನಿತ್ಯ ಅಲ್ಲ ಅಂತ ಹೇಳಬಹುದಾಗಿತ್ತು. ಹೇಳಿ ನೀವು, ನಾನು ಆಕಾಶವನ್ನು ಇದರಿಂದ ನಾಶ ಮಾಡ್ತೇನೆ, ಈ ಘಟವನ್ನು ಎತ್ತಿ ಹಾಕಿ ಹೊಡಿತೇನೆ, ನಾಶ ಆಯಿತು ಘಟ. ಬಟ್ಟೆಯನ್ನು ಹರಿತೇನೆ, ಬಟ್ಟೆ ನಾಶವಾಯಿತು ಅಂತ ನಾನು ಹೇಳ್ತೇನೆ. ಹೀಗೆ ಒಂದೊಂದು ವಸ್ತುವಿನ ನಾಶಕ್ಕೆ ಕಾರಣ ಇದ್ದದ್ದರಿಂದ ಆ ವಸ್ತುಗಳಿಗೆ ನಾಶವನ್ನು ಅಂಗೀಕಾರ ಮಾಡ್ತೇವೆ. ಅವ್ಯಾಕೃತ ಆಕಾಶಕ್ಕೂ ಕೂಡ ಅದು ನಿತ್ಯ ಅಲ್ಲ, ನಾಶ ಇದೆ ಉತ್ಪತ್ತಿ ಇದೆ ಅನ್ನುವುದಾದರೆ ನೀವು ಅವ್ಯಾಕೃತ ಆಕಾಶದ ನಾಶಕ್ಕೆ ಏನನ್ನಾದರೂ ಕೂಡ ಕಾರಣವನ್ನು ಕೊಡಬೇಕು. ಸರ್ವಥ ಅವ್ಯಾಕೃತ ಆಕಾಶದ ನಾಶಕ್ಕೆ ಕಾರಣ ಅಂತನ್ನತಕ್ಕಂಥದ್ದು ಇಲ್ಲ. ನಹಿ ಕಾರಣಾಂತರಂ ಅನಪೇಕ್ಷ ಈಶ್ವರ ಇಚ್ಛಾ ವಿನಾಶ ಹೇತು ದೃಷ್ಟ. ಈ ಮಾತನ್ನು ನಾವೆಲ್ಲರೂ ಕೂಡ ಸರಿಯಾಗಿ ಅರ್ಥವನ್ನು ಮಾಡಿಕೊಳ್ಬೇಕು. ತುಂಬ ಮಹತ್ವದ ಮಾತನ್ನು ಇಲ್ಲಿ ಟೀಕಾಚಾರ್ಯರು ಹೇಳ್ತಾ ಇದ್ದಾರೆ. ಅಲ್ಲ, ವ್ಯಾಕೃತಾಕಾಶ ಇದು ನಿತ್ಯ, ಯಾಕೆ ಅಂದರೆ ಇದರ ನಾಶಕ್ಕೆ ಯಾವ ಕಾರಣವೂ ಇಲ್ಲ ಅಂತ ನೀವು ಅಭಿಪ್ರಾಯವನ್ನು ಪಡ್ತಾ ಇದ್ದೀರಿ. ಆದರೆ ನಾವು ಹೇಳ್ತೇವೆ, ನಿಮ್ಮ ಮತದಲ್ಲಿಯೇ ಎಲ್ಲದಕ್ಕೂ ಕೂಡ ಈಶ್ವರನ ಇಚ್ಛೆ ಇದು ಕಾರಣ. ಹುಟ್ಟಿಗೆ, ಸಾವಿಗೆ, ಸ್ಥಿತಿಗೆ, ಒಟ್ಟು ಏನೇ ಆಗಬೇಕಾದರೂ ತೇನ ವಿನ ತೃಣಮಪಿ ನ ಚಲತಿ. ಭಗವಂತನ ಇಚ್ಛೆ ಇಲ್ಲದೆ ಯಾವುದೂ ಕೂಡ ಆ ಕಡೆ ಈ ಕಡೆ ಆಗುವ ಹಾಗೆ ಇಲ್ಲ. ಅಂದಮೇಲೆ ಅವ್ಯಾಕೃತಾಕಾಶದ ನಾಶಕ್ಕೆ ಯಾವ ಕಾರಣವೂ ಕೂಡ ಇಲ್ಲ ಅನ್ನಬೇಡಿ, ಈಶ್ವರನ ಇಚ್ಛೆಯೇ ಕಾರಣ ಅನ್ನಿ. ಅವ್ಯಾಕೃತ ಆಕಾಶವು ಈಶ್ವರನ ಇಚ್ಛೆಯಿಂದ ನಾಶವಾಯಿತು ಅನ್ನಿ, ಯಾಕನ್ನಬಾರದು ಅಂತಂದರೆ ಅದಕ್ಕೆ ಒಂದು ಮಾತನ್ನು ಟೀಕಾಚಾರ್ಯರು ಹೇಳ್ತಾ ಇದ್ದಾರೆ. ಈಶ್ವರ ಇಚ್ಛೆ ಅನ್ನೋದು ಎಲ್ಲದಕ್ಕೂ ಕಾರಣ, ಆದರೆ ಆ ಈಶ್ವರ ಇಚ್ಛೆ ಅದು ನೇರವಾಗಿ ಕಾರಣ ಅಲ್ಲ, ಇನ್ನೊಂದನ್ನು ಕಾರಣ ಮಾಡಿಕೊಂಡು ಅದು ಕಾರಣವೇ ಹೊರತಾಗಿ ಈಶ್ವರನ ಇಚ್ಛೆ ಯಾವತ್ತೂ ಕೂಡ ತನ್ನ ಮತ್ತು ಕ್ರಿಯೆಯ ಮಧ್ಯದಲ್ಲಿ ಇನ್ನೊಂದು ಕಾರಣವನ್ನು ಮಾಡಿಕೊಳ್ಳದೆ ತಾನೇ ಕಾರಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲದಕ್ಕೂ ಒಂದು ನಿಮಿತ್ತ, ನಿಮಗೆ ಗೊತ್ತಿದೆ. ದೇವರು ಏನನ್ನೇ ಮಾಡಿದರೂ ಅದಕ್ಕೆ ಮಧ್ಯದಲ್ಲಿ ಒಂದು ನಿಮಿತ್ತವನ್ನು ಮಾಡ್ತಾನೆ. ನನಗೆ ದುಃಖವನ್ನು ಕೊಡ್ತಾನೆ,
ನನಗೆ ಸುಖವನ್ನು ಕೊಡ್ತಾನೆ, ನನಗೆ ಸೃಷ್ಟಿಯನ್ನು ಕೊಡ್ತಾನೆ, ನನಗೆ ಸಂಪತ್ತನ್ನು ಕೊಡ್ತಾನೆ, ಕೊಡಲಿ. ಆದರೆ ಎಲ್ಲವೂ ಕೂಡ ಈಶ್ವರನ ಇಚ್ಛೆಯಿಂದಲೇ ನನಗೆ ಬಂದದ್ದು. ಈಶ್ವರನ ಇಚ್ಛೆಯಿಂದ ಬಂದದ್ದರೂ ಕೂಡ ಅದಕ್ಕೊಂದೊಂದು ಕಾರಣ ಇದೆ. ನನಗೆ ದುಃಖವನ್ನು ಕೊಡಬೇಕಾದರೆ ನನ್ನ ಪಾಪಕರ್ಮವನ್ನು ನಿಮಿತ್ತ ಮಾಡ್ತಾನೆ. ಹಾಗಾದರೆ ಇಚ್ಛಾ ಪ್ಲಸ್ ಪಾಪಕರ್ಮ. ನನಗೆ ಸುಖವನ್ನು ಕೊಡಬೇಕಾದರೆ ನನ್ನ ಪುಣ್ಯಕರ್ಮವನ್ನು ನಿಮಿತ್ತ ಮಾಡ್ತಾನೆ. ಹಾಗಾದರೆ ಭಗವಂತನ ಇಚ್ಛೆ ಹಾಗೂ ಪುಣ್ಯಕರ್ಮ. ಹೀಗೆ ನನಗೆ ದೇವರಿಂದ ಏನೇ ಆಗಬೇಕಾದರೂ ದೇವರ ಇಚ್ಛೆ ಕಾರಣ. ದೇವರ ಇಚ್ಛೆ ಮಾತ್ರ ಅಲ್ಲ, ಮಧ್ಯದಲ್ಲಿ ಇನ್ನೊಂದು ಕಾರಣವನ್ನು ಇಟ್ಟುಕೊಂಡೇ ಇಚ್ಛೆ ಕೆಲಸ ಮಾಡ್ತದೆ ಹೊರತಾಗಿ ಕಾರಣ ಇಲ್ಲದೆ ಇಚ್ಛೆ ಅಂತನ್ನತಕ್ಕಂಥದ್ದು ಕೆಲಸ ಮಾಡೋದಿಲ್ಲ ಅನ್ನುವಂತಹ ಅಭಿಪ್ರಾಯವನ್ನು ಟೀಕಾಚಾರ್ಯರು ತುಂಬ ಸುಂದರವಾಗಿ ಹೇಳ್ತಾ ಇದ್ದಾರೆ. ನೋಡಿ ಇನ್ನೊಂದು ಸರಿ, ನಹಿ ಕಾರಣಾಂತರ ಮನಪೇಕ್ಷ, ತನ್ನ ಇಚ್ಛೆಯಿಂದ ಬೇರೆಯಾದ ಕಾರಣವನ್ನು ಅಪೇಕ್ಷಾ ಮಾಡದೆ ಕೇವಲ ಭಗವಂತನ ಇಚ್ಛೆಯನ್ನು ನಾಶಕ್ಕೆ ಕಾರಣ ಅಂತ ಮಾತ್ರ ಹೇಳಲಿಕ್ಕೆ. ನಾಶ ಉತ್ಪತ್ತಿ ಎಲ್ಲದಕ್ಕೂ, ಆದರೆ ಈಗ ಪ್ರಕೃತಕ್ಕೆ ನಾಶ ಇದೆ, ಅದಕ್ಕೆ ನಾಶ ಅಂತನ್ನುವ ಶಬ್ದವನ್ನು ತೆಗೆದುಕೊಂಡಿದ್ದಾರೆ. ನಾಶಕ್ಕೆ ಕಾರಣ ಅಂತ ಹೇಳಲಿಕ್ಕೆ ಸಾಧ್ಯ ಅಂತನ್ನತಕ್ಕಂಥದ್ದು ಇಲ್ಲ, ಕಲ್ಪನೆ ಬಂತು ಅಂತ ಅಂದ್ಕೊಳ್ತೇನೆ. ಅಂದಮೇಲೆ ಈಗ ಅವ್ಯಾಕೃತ ಆಕಾಶಕ್ಕೆ ಈಶ್ವರನ ಇಚ್ಛೆಯೇ ನಾಶಕ್ಕೆ ಕಾರಣವಾಗಲಿ ಅಂತಂದರೆ ಅನ್ಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಭಗವಂತನ ಇಚ್ಛೆಯಿಂದ ಬೇರೆಯಾದ ಒಂದು ನಿಮಿತ್ತ ಅವ್ಯಾಕೃತಾಕಾಶದ ನಾಶಕ್ಕೆ ಇಲ್ಲ. ಉತ್ಪತ್ತಿಶ್ರುತೇ ತದಪಿ ಕಲ್ಪನೀಯಂ ಇತಿ ಚೇನ್ನ. ಇನ್ನು ಉತ್ಪತ್ತಿ ಪ್ರತಿಪಾದಕವಾದ ಶ್ರುತಿ ಇರುವುದರಿಂದ ಈಶ್ವರನ ಇಚ್ಛೆಯು ನಾಶಕ್ಕೆ ಕಾರಣ ಅಂತ ಅಂಗೀಕಾರ ಮಾಡಿ. ಈಗ ಹುಟ್ಟುತ್ತದೆ ಅಂತಂದ ಮೇಲೆ ನಾಶವಾಗಿರಲೇಬೇಕು. ನಾಶವಾಗ್ತದೆ ಅಂದರೆ ಹುಟ್ಟಬೇಕು, ಹುಟ್ಟುತ್ತದೆ ಅಂದರೆ ನಾಶವಾಗಬೇಕು. ಎರಡೂ ಕೂಡ ಪರಸ್ಪರ ಸಂಬಂಧ ಇದೆ. ಈಗ ಆಕಾಶ ಹುಟ್ಟುತ್ತದೆ ಅಂದ ಮೇಲೆ ಆಕಾಶಕ್ಕೆ ನಾಶ ಇರಲೇಬೇಕು. ನಾಶ ಇದ್ದ ಮೇಲೆ ಅದಕ್ಕೊಂದು ಕಾರಣ ಇರಲೇಬೇಕು. ಹೀಗೆ ಬರೋಣ ನಾವು, ಆಕಾಶಕ್ಕೆ ಹುಟ್ಟು ಇದೆ ಅಂತ ನಿರ್ಧಾರ ಮಾಡ್ಕೊಂಡ್ಬಿಡೋಣ. ಯಾಕೆಂದರೆ ಆತ್ಮನಃ ಆಕಾಶ ಸಂಭೂತ ಅಂತ ಆಕಾಶಕ್ಕೆ ಹುಟ್ಟನ್ನು ಶ್ರುತಿಯೇ ಹೇಳ್ತಾ ಇದೆ. ಆಕಾಶಕ್ಕೆ ಉತ್ಪತ್ತಿಯನ್ನು ಶ್ರುತಿಯೇ ಹೇಳ್ತಾ ಇದೆ. ಅಂದಮೇಲೆ ಆಕಾಶಕ್ಕೆ ಉತ್ಪತ್ತಿ ಇದೆ ಅಂತ ನಿರ್ಧಾರ ಮಾಡ್ಕೊಂಡ್ಬಿಡೋಣ. ಉತ್ಪತ್ತಿ ಇರಬೇಕಾದರೆ ಹಿಂದೆ ನಾಶ ಆಗಿರಬೇಕು, ನಾಶ ಆಗಿರಬೇಕು. ಹಾಗಾದ್ರೆ ನಾಶ ಆಗಬೇಕಾದರೆ ಅದಕ್ಕೊಂದು ಕಾರಣ ಬೇಕಿರಬೇಕು. ಕಾರಣ ಇಲ್ಲದೆ ನಾಶ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಂದಮೇಲೆ ಕಾರಣ ಯಾವುದು? ಅದು ಈಶ್ವರ ಇಚ್ಛೆ ಅಂತ ಉತ್ಪತ್ತಿ ಶ್ರುತಿಯ ಬಲದಿಂದ ಈಶ್ವರನ ಇಚ್ಛೆಯನ್ನು ಆಕಾಶದ ನಾಶಕ್ಕೆ ಕಾರಣ ಅಂತ ಯಾಕೆ ಅಂಗೀಕಾರ ಮಾಡಬಾರದು ಅಂತಂದರೆ ಬಹಳ ಸಂತೋಷ ನೀವು ಹೇಳಿದ್ದು. ಆದರೆ ನಾವು ಉತ್ಪತ್ತಿ ಶ್ರುತಿಗೆ ಆಕಾಶವು ಹುಟ್ಟುತ್ತದೆ ಅಂತ ಅರ್ಥ ಮಾಡಿದ್ದರೂ ಕೂಡ ಯಾವ ಆಕಾಶವು ಹುಟ್ಟುತ್ತದೆ ಅಂತ ಅರ್ಥ ಮಾಡಿದ್ದೇವೆ ಇಷ್ಟು ತನಕ ನೀವೇ ಕೇಳಿದ್ದೀರಿ. ಆತ್ಮನ ಆಕಾಶ ಸಂಭೂತ, ಪರಮಾತ್ಮನಿಂದ ಆಕಾಶವು ಹುಟ್ಟಿತು. ಅಂದರೆ ಭೂತಾಕಾಶವು ಹುಟ್ಟಿತು ಅಂತ ಅರ್ಥ ಮಾಡಿದ್ದೇವೆ. ಅವ್ಯಾಕೃತಾಕಾಶ ಹುಟ್ಟಿತು ಅಂತ ಅರ್ಥ ಮಾಡಿಲ್ಲ. ಅದರಂತೆ ಭೂತಾಕಾಶಕ್ಕೆ ಅಭಿಮಾನಿಯಾಗಿರತಕ್ಕಂತಹ ಗಣಪತಿ ಶರೀರವನ್ನು ಸ್ವೀಕಾರ ಮಾಡುವ ಮೂಲಕವಾಗಿ ಹುಟ್ಟಿದ ಅಂತ ಸ್ಪಷ್ಟವಾಗಿ ಭೂತದ ಸೃಷ್ಟಿ, ಭೂತಾಭಿಮಾನಿಯ ಸೃಷ್ಟಿಯನ್ನು
ಆತ್ಮನ ಆಕಾಶ ಸಂಭೂತ ಎನ್ನುವಂತಹ ಶ್ರುತಿಗೆ ಅರ್ಥವನ್ನು ಮಾಡಿದಂತಹ ಸಂದರ್ಭದಲ್ಲಿ ನೀವಾದರೂ ಕೂಡ ಆ ಶ್ರುತಿಯನ್ನು ಇಟ್ಟುಕೊಂಡು ಅವ್ಯಾಕೃತ ಆಕಾಶಕ್ಕೆ ನಾಶದ ಕಾರಣ ಈಶ್ವರನ ಇಚ್ಛೆ ಆಗಲಿ ಅನ್ನುವುದಾಗಿ ಹೇಳ್ತಾ ಇದ್ದೀರಿ. ಹೇಳಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಇಲ್ಲ. ನೋಡಿ, ತಸ್ಯಾಹ ಭೂತ ತದಭಿಮಾನಿ ವಿಷಯತ್ವೇನ ಸಾವಕಾಶತ್ವಾತ್. ಉತ್ಪತ್ತಿಯನ್ನು ಹೇಳುವ ಆಕಾಶಕ್ಕೆ ಉತ್ಪತ್ತಿಯನ್ನು ಹೇಳುವ ಶ್ರುತಿ ಅವ್ಯಾಕೃತ ಆಕಾಶಕ್ಕೆ ಉತ್ಪತ್ತಿಯನ್ನು ಹೇಳ್ತಾ ಇಲ್ಲ. ಕಿಂತು ಭೂತಾಕಾಶ ಭೂತಾಭಿಮಾನಿಯಾದ ಗಣಪತಿಗೆ ಉತ್ಪತ್ತಿಯನ್ನು ಹೇಳ್ತದೆ ಅಂತನ್ನುವ ಮೂಲಕವಾಗಿ ಆ ಉತ್ಪತ್ತಿಯನ್ನು ಹೇಳುವ ಶ್ರುತಿಯನ್ನು ಸಾವಕಾಶ ಎನ್ನುವುದಾಗಿ ಮಾಡಿದ್ದೇವೆ. ಅವಶ್ಯಂಚ ಏತದೇವಂ ಆತ್ಮನಃ ಆಕಾಶ ಸಂಭೂತ ಇತ್ಯಾದೇ ಭೂತ ಪ್ರಕರಣತ್ವಾತ್. ಅಲ್ಲ, ಆತ್ಮನಃ ಆಕಾಶ ಸಂಭೂತ ಅಂತ ಇಷ್ಟೇ ವಾಕ್ಯ ಇದೆ. ಆತ್ಮನಿಂದ ಆಕಾಶ ಹುಟ್ಟಿತು ಅಂತ. ಇಲ್ಲಿ ನೀವು ಭೂತಾಕಾಶ ಹುಟ್ಟಿತು, ಭೂತಾಭಿಮಾನಿಯಾದ ಗಣಪತಿ ಹುಟ್ಟಿದ ಅಂತ ಅರ್ಥ ಮಾಡ್ತಾ ಇದ್ದೀರಿ. ಯಾಕೆ ಮಾಡ್ತೀರಿ ನೀವು? ಮಾಡಬೇಡಿ. ಇಲ್ಲೇನಾದರೂ ಕೂಡ ಆಕಾಶ ಅನ್ನುವ ಶಬ್ದದ ಜೊತೆಗೆ ಭೂತ ಶಬ್ದ ಇದೆಯಾ, ಅಭಿಮಾನಿ ಶಬ್ದ ಇದೆಯಾ? ಏನೂ ಇಲ್ಲ, ಬರೀ ಆಕಾಶ ಹುಟ್ಟಿತು, ಮುಗಿದು. ಆಕಾಶ ಶಬ್ದಕ್ಕೆ ನೀವು ಭೂತಾಕಾಶ ಅಂತ ಮಾಡಿದರೆ ನಾವೇನು ಮಾಡೋಣ? ಅದಕ್ಕೆ ನಾವು ಮಾಡ್ತೀವಿ ಅವ್ಯಾಕೃತ ಆಕಾಶ ಹುಟ್ಟಿತು ಅಂತ. ನಾವು ಯಾಕೆ ಅರ್ಥ ಮಾಡಬಾರ್ದು ಅನ್ನುವ ಪ್ರಶ್ನೆ ಸಹಜವಾಗಿ ಬರುತ್ತೆ. ನೀವು ಭೂತಾಕಾಶ ಹುಟ್ಟತ್ತೆ ಅಂತ ಈ ಶ್ರುತಿಗೆ ಅರ್ಥವನ್ನು ಮಾಡಿ, ನಾವು ಅವ್ಯಾಕೃತ ಆಕಾಶ ಹುಟ್ಟುತ್ತದೆ ಅಂತ ನಾವು ಅರ್ಥವನ್ನು ಮಾಡ್ತೀವಿ ಅಂದಮೇಲೆ ಈ ಶ್ರುತಿಯೇ ಅವ್ಯಾಕೃತ ಆಕಾಶಕ್ಕೆ ಹುಟ್ಟನ್ನು ಹೇಳ್ತಾ ಇದೆ. ಹುಟ್ಟನ್ನು ಹೇಳ್ತಾ ಇದೆ ಅಂತಂದ ಮೇಲೆ ಅದಕ್ಕೆ ಒಂದು ನಾಶ ಇರಬೇಕು. ಆ ನಾಶಕ್ಕೆ ಕಾರಣ ಈಶ್ವರನ ಇಚ್ಛೆ ಅಂತ ಹೇಳ್ತೇವೆ ಅಂದರೆ ಅಷ್ಟು ಸುಲಭವಾಗಿ ಅವ್ಯಾಕೃತ ಆಕಾಶಕ್ಕೆ ಉತ್ಪತ್ತಿಯನ್ನು ಹೇಳಲಿಕ್ಕೆ ಸಾಧ್ಯ ಅಂತನ್ನುವಂಥದ್ದು ಇಲ್ಲ. ಯಾಕೆ ಅಂದರೆ ಅದಕ್ಕೆ ಎರಡು ಕಾರಣವನ್ನು ಟೀಕಾಚಾರ್ಯರು ಕೊಡ್ತಾ ಇದ್ದಾರೆ. ಒಂದು, ಆ ವಾಕ್ಯ ಯಾವ ಪ್ರಕರಣದಲ್ಲಿ ಇದೆ ಅನ್ನುವುದನ್ನು ನೋಡಿಕೊಂಡು ಅರ್ಥವನ್ನು ಮಾಡಬೇಕು. ಸಾಮಾನ್ಯವಾಗಿ ಒಂದು ವಾಕ್ಯಕ್ಕೆ ಅರ್ಥವನ್ನು ಮಾಡುವಂತಹ ಕ್ರಮ ಎಲ್ಲರಿಗೂ ಕೂಡ ಪರಿಚಿತ. ಆ ವಾಕ್ಯ ಯಾವ ಪ್ರಕರಣದ್ದು, ವ್ಯವಹಾರದಲ್ಲಿಯೂ ಕೂಡ ನಿಮಗೆ ಅನೇಕ ಬಾರಿ ಉದಾಹರಣೆಯನ್ನು ಕೊಟ್ಟಿದ್ದೇನೆ. ಸಂಸ್ಕೃತದಲ್ಲಿ ಶಬ್ದಗಳು ಒಂದೇ ತರಹ ಇರ್ತದೆ, ಆ ಶಬ್ದಗಳಿಗೆ ಅರ್ಥಗಳು ಕೂಡ ಬೇಕಾದಷ್ಟು ಇರ್ತದೆ. ಆದರೆ ಆ ಪ್ರಸಂಗ, ಆ ಪ್ರಕರಣವನ್ನು ನೋಡಿ ಆ ಶಬ್ದಗಳಿಗೆ ಅರ್ಥವನ್ನು ಮಾಡುವಂತಹ ರೂಢಿ ವ್ಯವಹಾರದಲ್ಲಿ ಉಂಟು. ಅದಕ್ಕೆ ಪ್ರಕರಣ ಇದು ಅರ್ಥವನ್ನು ಮಾಡುವ ವಿಷಯದಲ್ಲಿ ಹೆಚ್ಚು ನಮಗೆ ಸಹಕಾರಿ ಆಗಲಿಕ್ಕೆ ಸಾಧ್ಯ. ಅದಕ್ಕೆ ಒಂದು ಪ್ರಸಿದ್ಧವಾದ ಉದಾಹರಣೆಯನ್ನು ಕೊಡ್ತಾ ಇರ್ತಾರೆ. ಸೈಂಧವ ಅಂತ, ಸೈಂಧವ ಅನ್ನೋ ಶಬ್ದಕ್ಕೆ ಸೈಂದ್ರ ಲವಣ ಅಂತ ನೀವು ಕೇಳಿದಿರಿ, ಉಪ್ಪು ಅಂತ ಅರ್ಥ. ಅಥವಾ ಸೈಂಧವ ಅಂತಂದರೆ ಕುದುರೆ ಅಂತೂ ಕೂಡ ಅರ್ಥ ಇದೆ. ಸೈಂಧವ ಅನ್ನೋ ಶಬ್ದಕ್ಕೆ ಕುದುರೆ ಅನ್ನುವಂತಹ ಅರ್ಥವೂ ಇದೆ. ಸೈಂಧವ ಅನ್ನೋ ಶಬ್ದಕ್ಕೆ ಉಪ್ಪು ಅನ್ನುವಂತಹ ಅರ್ಥವೂ ಕೂಡ ಇದೆ. ಯಾರೋ ಸೈಂಧವಂ ಆನಯ ಅಂತಂದರು ಅಂತ ಇಟ್ಕೊಳ್ಳಿ. ಆವಾಗ ಅಂದರೆ ಸೈಂಧವವನ್ನು ತೆಗೆದುಕೊಂಡು ಬಾ ಅಂತ ಈ ಮಾತಿಗೆ ಅರ್ಥ. ಏನು, ಕುದುರೆಯನ್ನು ತೆಗೆದುಕೊಂಡು ಬರಬೇಕೋ ಅಥವಾ ಉಪ್ಪನ್ನು ತೆಗೆದುಕೊಂಡು ಬರಬೇಕೋ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಳ್ಳೋದಲ್ಲ, ಪ್ರಕರಣ ನೋಡಬೇಕು. ಅಕಸ್ಮಾತ್
ಊಟಕ್ಕೆ ಕೂತಂತಹ ಭೋಜನ ಪ್ರಕರಣ ಅಂತ ಕರೀತಾರೆ. ಭೋಜನ ಪ್ರಕರಣ ಅಂತಾಗಿದ್ದರೆ ಆಗ ಸೈಂಧವ ಮಾನಯ ಅಂದರೆ ಉಪ್ಪನ್ನು ತೆಗೆದುಕೊಂಡು ಬಾ, ಮುಗಿದೋಯಿತು. ಅವಾಗ ಕುದುರೆ ಕೆಲಸ ಏನು? ಇವನು ಊಟಕ್ಕೆ ಕೂತಾಗ ಉಪ್ಪು ಬೇಕಾಗಿರ್ತದೆ, ಉಪ್ಪು ಕಡಿಮೆ ಆಗಿರ್ತದೆ, ಅಥವಾ ಮಜ್ಜಿಗೆಯನ್ನು ನಡೆದಿರ್ತದೆ. ಸೈಂಧವ ಮಾನಯ ಅಂದರೆ ಅಲ್ಲಿ ತಂದು ಕುದುರೆ ನಿಲ್ಲಿಸಿಬಿಟ್ರೆ. ಹಾಗಾದರೆ ಯುದ್ಧ ಪ್ರಕರಣ ಅಂತಿರ್ತದೆ. ಯುದ್ಧ ಪ್ರಕರಣದಲ್ಲಿ ಸೈಂಧವ ಮಾನಯ ಅಂತಂದರೆ ಕುದುರೆಯನ್ನು ತಂದು ನಿಲ್ಲಿಸು, ಕುದುರೆಯ ಮೇಲೆ ಹತ್ತಿ ಹೋಗಬೇಕು ಅಂತ. ಹಾಗಾದರೆ ಯುದ್ಧ ಪ್ರಕರಣದಲ್ಲಿ ಸೈಂಧವ ಶಬ್ದ ಬಂದಿದ್ದರೆ ಅದಕ್ಕೆ ಕುದುರೆ ಅಂತ ಅರ್ಥ. ಭೋಜನ ಪ್ರಕರಣದಲ್ಲಿ ಸೈಂಧವ ಅನ್ನೋ ಶಬ್ದ ಬಂದಿದ್ದರೆ ಉಪ್ಪು ಅಂತ ಅರ್ಥ. ಹೀಗೆ ಪ್ರಕರಣದ ಬಲದಿಂದ ಒಂದೇ ಶಬ್ದಕ್ಕೆ ಬೇರೆ ಬೇರೆ ಅರ್ಥವನ್ನು ಮಾಡುವುದು ಕಂಡದ್ದರಿಂದ ಆಕಾಶ ಶಬ್ದಕ್ಕೂ ಕೂಡ ಭೂತಾಕಾಶ ಅನ್ನುವ ಅರ್ಥವೂ ಇದೆ, ಅವ್ಯಾಕೃತ ಆಕಾಶ ಅನ್ನುವಂತಹ ಅರ್ಥ ಇದೆ. ಅವ್ಯಾಕೃತ ಆಕಾಶವನ್ನು ಹೇಳಲಿಕ್ಕೊಂದು ಬೇರೆ ಶಬ್ದ, ಭೂತಾಕಾಶವನ್ನು ಹೇಳಲಿಕ್ಕೊಂದು ಶಬ್ದ, ಹೀಗೆ ಇಲ್ಲ, ಒಂದೇ ಆಕಾಶ ಶಬ್ದ ಅವ್ಯಾಕೃತಾಕಾಶವನ್ನು ಹೇಳ್ತದೆ, ಭೂತಾಕಾಶವನ್ನು ಹೇಳ್ತದೆ. ಹಾಗಾದರೆ ಯಾರಾದರೂ ಕೂಡ ಆಕಾಶ ಅಂದರೆ ನಾವು ಭೂತಾಕಾಶವನ್ನು ತೆಗೆದುಕೊಳ್ಬೇಕು, ಅವ್ಯಾಕೃತಾಕಾಶವನ್ನು ತೆಗೆದುಕೊಳ್ಬೇಕು ಅಂತ ಗೊಂದಲಕ್ಕೆ ಈಡಾಗುವುದು ನಿಜ. ಆದರೆ ಗೊಂದಲವನ್ನು ಪರಿಹಾರ ಮಾಡಿಕೊಳ್ಳೋದು ಹೇಗೆ ಅಂದರೆ ಪ್ರಕರಣವನ್ನು ನೋಡೋದು. ಪ್ರಕರಣವನ್ನು ನೋಡಿದಾಗ ಇದು ಭೂತ ಪ್ರಕರಣವ ಅಥವಾ ಅಲ್ಲವ? ಪಂಚಮಹಾಭೂತಗಳ ಪ್ರಕರಣ ಆಗಿದ್ದರೆ ಆಗ ಭೂತಾಕಾಶವನ್ನು ತೆಗೆದುಕೊಳ್ಳಿ, ಭೂತ ಪ್ರಕರಣ ಆಗಿಲ್ಲ ಅಂತಾದರೆ ಆಗ ಅವ್ಯಾಕೃತ ಆಕಾಶವನ್ನು ತೆಗೆದುಕೊಳ್ಳಿ. ಅಂದಮೇಲೆ ಪ್ರಕರಣಕ್ಕೆ ಇಲ್ಲಿ ಪ್ರಾಶಸ್ತ್ಯ ಕೊಡೋದು. ಹಾಗಾದರೆ ನಾಮಾಗದರೂ ಕೂಡ ಈಗ ಆತ್ಮನಃ ಆಕಾಶ ಸಂಭೂತ ಅನ್ನುವ ವಾಕ್ಯದಲ್ಲಿ ಬಂದ ಆಕಾಶ ಶಬ್ದಕ್ಕೆ ಭೂತಾಕಾಶ ಅಂತ ಅರ್ಥವೇ ಹೊರತಾಗಿ ಅವ್ಯಾಕೃತ ಆಕಾಶ ಅಂತ ಅಲ್ಲ. ಯಾಕೆ ಅಂದರೆ ಇದು ಭೂತ ಪ್ರಕರಣದಲ್ಲಿ ಬಂದಂತಹ ಮಾತು. ಏ, ಭೂತ ಪ್ರಕರಣದಲ್ಲಿ ಬಂದ ಮಾತು ಅಂತ ನೀವು ಹೇಗೆ ನಿರ್ಧಾರವನ್ನು ಮಾಡ್ತೀರಿ ಅಂತಂದರೆ ಮುಂದಿನ ಮಾತನ್ನು ನೋಡಿ. ಆತ್ಮ ಆಕಾಶ ಸಂಭೂತ, ಆಕಾಶಾದ್ ವಾಯು, ವಾಯು ಒಂದು ಭೂತ. ವಾಯೋರಗ್ನಿ, ಅಗ್ನೇರಾಪ, ಅದ್ಭ್ಯ ಪೃಥಿವಿ, ಹೀಗೆ ಪೃಥಿವಿ ಅಪ್ ತೇಜಸ್ಸು ವಾಯುಗಳ ಜೊತೆಗೆ ಅವೆಲ್ಲವೂ ಭೂತಗಳೇ. ಅವುಗಳ ಜೊತೆಗೆ ಪಠಿತವಾದಂತಹ ಈ ಆಕಾಶವೂ ಕೂಡ ಭೂತಾಕಾಶವೇ ಆಗಬೇಕೇ ಹೊರತಾಗಿ ಅವ್ಯಾಕೃತ ಆಕಾಶ ಆಗಲಿಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಆದ್ದರಿಂದ ಭೂತ ಪ್ರಕರಣದಲ್ಲಿ ಈ ವಾಕ್ಯ ಬಂದದ್ದರಿಂದ ಈ ವಾಕ್ಯದಲ್ಲಿ ಬಂದ ಆಕಾಶ ಶಬ್ದಕ್ಕೆ ಭೂತಾಕಾಶ ಅಂತ ಅರ್ಥವೇ ಹೊರತಾಗಿ ಅವ್ಯಾಕೃತ ಆಕಾಶ ಅಂತ ಅರ್ಥವನ್ನು ಮಾಡುವ ಹಾಗೆ ಇಲ್ಲ. ಅಂದಮೇಲೆ ಅವ್ಯಾಕೃತಾಕಾಶಕ್ಕೆ ಉತ್ಪತ್ತಿ ಅನ್ನುವುದು ಇಲ್ಲ, ಅನಾದಿನಿತ್ಯ. ಭೂತಾಕಾಶಕ್ಕೆ ಉತ್ಪತ್ತಿ ಅಂತನ್ನುವುದು ಇದೆ. ಅವ್ಯಾಕೃತಾಕಾಶಕ್ಕೆ ಉತ್ಪತ್ತಿ ಇಲ್ಲ ಅಂದಮೇಲೆ ಅದರ ನಾಶದ ಚಿಂತೆಯೂ ಇಲ್ಲ. ನಾಶದ ಚಿಂತೆ ಇಲ್ಲ ಅಂದಮೇಲೆ ಅದಕ್ಕೆ ಕಾರಣವಾದದ್ದು ಈಶ್ವರನ ಇಚ್ಛೆ ಅಂತ ಹೇಳುವ ಅವಶ್ಯಕತೆ ಅಂತನ್ನುವಂಥದ್ದು ಇಲ್ಲ. ನೋಡಿ, ಇದು ಒಂದು ಕಾರಣ. ಪ್ರಕರಣ ಇದೆ, ಅದಕ್ಕಾಗಿ ನಾವು ಸರ್ವಥಾ ಆತ್ಮನ ಆಕಾಶ ಎಂಬುವ ಆಕಾಶ ಶಬ್ದಕ್ಕೆ ಅವ್ಯಾಕೃತ ಆಕಾಶ ಹುಟ್ಟಿತು ಅಂತ ಅರ್ಥವನ್ನು ಮಾಡಬಾರದು. ನೋಡಿ, ಆತ್ಮನ ಆಕಾಶ ಸಂಭೂತ ಇತ್ಯಾದೇ ಭೂತ ಪ್ರಕರಣತ್ವಾತ್. ಆತ್ಮನ ಆಕಾಶ ಸಂಭೂತ ಅಂತನ್ನುವಂತಹ ವಾಕ್ಯ ಇದು ಭೂತ ಪ್ರಕರಣ ಅಂದರೆ ಭೂತಾಕಾಶವನ್ನು ಹೇಳುವ ಅಥವಾ ಪಂಚಮಹಾಭೂತಗಳನ್ನು ಹೇಳುವ ಸಂದರ್ಭ. ಇಷ್ಟು ಮಾತ್ರ ಅಲ್ಲ,
ನಾವು ಅವ್ಯಾಕೃತ ಆಕಾಶವನ್ನು ಇಲ್ಲಿ ತೆಗೆದುಕೊಳ್ಳಲೇಬಾರದು. ಯಾಕೆ ಅಂತ ಪ್ರಶ್ನೆ ಬಂದರೆ ಅವರಂತಾರೆ, ಅವ್ಯಾಕೃತ ಆಕಾಶ ತೆಗೆದುಕೊಳ್ಳೋದು ಬೇಡ, ಭೂತಾಕಾಶವನ್ನು ತೆಗೆದುಕೊಳ್ಳಿ, ಇರೋದೇ ಒಂದು ಆಕಾಶ ಅಂದ್ಬಿಟ್ರು ಮುಗಿದೋಯ್ತು. ಎರಡು ಆಕಾಶ ಇದ್ದರೆ ನೀವು ಅವ್ಯಾಕೃತ ಆಕಾಶ ಅದಕ್ಕೆ ಹುಟ್ಟನ್ನು ಈ ವಾಕ್ಯದಲ್ಲಿ ಹೇಳ್ತಾ ಇಲ್ಲ, ಭೂತಾಕಾಶಕ್ಕೆ ಹೇಳ್ತಾ ಇದ್ದಾರೆ ಅಂತ. ನಾವಂತೀವಿ ಇರೋದೇ ಒಂದು ಆಕಾಶ. ನೀವು ಭೂತಾಕಾಶ ಅಂತಾರೆ ಅನ್ರಿ, ಅವ್ಯಾಕೃತ ಆಕಾಶ ಅಂತನ್ರಿ, ಎರಡು ಆಕಾಶಗಳನ್ನು ನೋಡಿ. ಇದು ಬಹಳ ಮಹತ್ವದ್ದು, ಯಾಕೆಂದರೆ ಎರಡು ಆಕಾಶಗಳು ಇವೆಯೋ ಇಲ್ಲೋ ಅನ್ನುವಂತಹ ಕಲ್ಪನೆ ನಮಗೆ ಸ್ಪಷ್ಟವಾಗಿ ಬರಬೇಕು. ಅದಕ್ಕೆ ಅವರಂದರು ಅವ್ಯಾಕೃತ ಆಕಾಶ ಇಲ್ಲೇ ಇಲ್ಲ. ಯಾಕೆ ಅಂದರೆ ಅವ್ಯಾಕೃತಾಕಾಶದ ವಿಷಯದಲ್ಲಿ ಪ್ರಮಾಣ ಅಂತನ್ನತಕ್ಕಂಥದ್ದು ಇಲ್ಲ. ಅಂದಮೇಲೆ ನೀವು ಹುಟ್ಟಲ್ಲ ಹುಟ್ಟಲ್ಲ ಅಂತ ಹೇಳೋದು ಯಾವ ಆಕಾಶವನ್ನು? ಆಕಾಶಕ್ಕೆ ಹುಟ್ಟಿಲ್ಲ ಅಂತಾದರೂ ಹೇಳಲೇಬೇಕು. ಯಾಕೆ ಅಂದರೆ ಆಕಾಶಕ್ಕೆ ಹುಟ್ಟು ಇಲ್ಲ ಅಂತ ಹೇಳುವ ಆಕಾಶವನ್ನು ನಿತ್ಯ ಅಂತ ಹೇಳುವಂತಹ ಶ್ರುತಿಯೂ ಉಂಟು. ಅದಕ್ಕೇನಾದರೂ ಕೂಡ ಅಭಿಪ್ರಾಯವನ್ನು ನಾವು ತಿಳಿಸಲೇಬೇಕು. ಏನು ತಿಳಿಸ್ಬೇಕು? ಏ ಇಲ್ಲ, ಆಕಾಶ ಇದು ಅವ್ಯಾಕೃತ ಆಕಾಶ, ಇದಕ್ಕೆ ಹುಟ್ಟಿಲ್ಲ, ಭೂತಾಕಾಶ ಅಂತೊಂದು ಬೇರೆ ಇದೆ ಅದಕ್ಕೆ ಹುಟ್ಟು ಅಂತ. ಯಾವಾಗ ಈ ಮಾತನ್ನಾಡಲಿಕ್ಕೆ ಬರ್ತದೆ? ಭೂತಾಕಾಶದಿಂದ ಬೇರೆಯಾದ ಅವ್ಯಾಕೃತಾಕಾಶದ ವಿಷಯದಲ್ಲಿ ಪ್ರಮಾಣ ಇದ್ದರೆ ಆಗ ಅವ್ಯಾಕೃತಾಕಾಶವನ್ನು ನಾವು ಹುಟ್ಟು ಇಲ್ಲದೇ ಇದ್ದದ್ದು ಅಂತ ಹೇಳಬಹುದು. ಅದಕ್ಕೆ ಯಾರು ಹೇಳಿದರು ನಿಮಗೆ ಅವ್ಯಾಕೃತಾಕಾಶದ ವಿಷಯದಲ್ಲಿ ಪ್ರಮಾಣ ಇಲ್ಲ ಅಂತ? ನೋಡಿ, ಅದಕ್ಕೆ ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ಒಂದು ಪದ ಆಡಿಬಿಟ್ರೆ ಸಾಕು, ಅದಕ್ಕೆ ಎಷ್ಟು ಅರ್ಥ ನೋಡಿ. ಇಷ್ಟೇ ಹೇಳಿದರು, ಅವ್ಯಾಕೃತಂ ಹಿ ಗಗನಂ ಸಾಕ್ಷಿ ಗೋಚರಂ. ನೋಡಿ, ಅವ್ಯಾಕೃತಂ ಹಿ ಗಗನಂ ಸಾಕ್ಷಿ ಗೋಚರಂ. ಅವ್ಯಾಕೃತವಾದ ಆಕಾಶ ಅನ್ನುವುದು ಇದೆ, ಅದು ಏನಾಗಿದೆ ಅಂತ ಕೇಳಿದರೆ ಸಾಕ್ಷಿ ಗೋಚರಂ, ಸಾಕ್ಷಿಯೇ ಪ್ರಮಾಣವುಳ್ಳದ್ದು ಆಗಿದೆ ಅಂತ. ನೀವು ಪ್ರಮಾಣ ಇಲ್ಲ ಅನ್ನುವ ಕಾರಣಕ್ಕೆ ಅವ್ಯಾಕೃತ ಆಕಾಶವನ್ನು ನಿರಾಕರಿಸೋದು ಇಲ್ಲ ಅಂತ ಹೇಳೋದು ಯಾವ ಕಾರಣಕ್ಕೂ ಸರಿ ಇಲ್ಲ. ಸಾಕ್ಷಿಯಕ್ಕಿಂತ ಪ್ರಮಾಣ ಬೇಕೇ? ಅಂದಮೇಲೆ ಸಾಕ್ಷಿ ಪ್ರತ್ಯಕ್ಷಕ್ಕೆ ಪ್ರತಿಯೊಬ್ಬ ಜೀವ, ಅದು ಪ್ರಾಣಿ ಇರಬಹುದು, ಪಕ್ಷಿ ಇರಬಹುದು, ಪಶು ಇರಬಹುದು, ಮನುಷ್ಯ ಇರಬಹುದು, ಪ್ರತಿಯೊಬ್ಬರ ಸಾಕ್ಷಿ ಪ್ರತ್ಯಕ್ಷಕ್ಕೆ ಗೋಚರವಾದದ್ದರಿಂದ ಪ್ರಮಾಣ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲ, ಸಾಕ್ಷಿಗೆ ಅವ್ಯಾಕೃತಾಕಾಶದ ಅನುಭವ ಹೇಗೆ ಬರುತ್ತೆ? ಸಾಕ್ಷಿ ಪ್ರಮಾಣ ನಿಜ. ಈಗ ಕಣ್ಣಿನಿಂದ ನಾವು ಘಟ ಪಟಗಳನ್ನು ನೋಡ್ತೇವೆ, ಆದರೆ ಸಾಕ್ಷಿಯಿಂದ ಅವ್ಯಾಕೃತಾಕಾಶದ ಅನುಭವ ಬರುವ ಬಗೆ ಹೇಗೆ ಅಂದರೆ ಅದನ್ನು ಶಬ್ದಗಳಿಂದ ಹೇಳಲಿಕ್ಕೆ ಬರೋದಿಲ್ಲ. ಪ್ರತಿಯೊಂದು ಕ್ಷಣದಲ್ಲಿಯೂ ಕೂಡ ಆ ಅವ್ಯಾಕೃತ ಆಕಾಶದ ಅನುಭವವನ್ನು ಸಾಕ್ಷಿ ಪಡೀತಾ ಇದ್ದಾನೆ, ಪ್ರತಿ ಕ್ಷಣದಲ್ಲಿ ಪಡೀತಾ ಇದ್ದಾನೆ. ಈಗಾಗಲೇ ನಾನು ಹೇಳಿದೆ, ನಾನು ಬರುತ್ತೇನೆ, ನಾನು ಹೋಗುತ್ತೇನೆ, ನಾನು ಕೂಡುತ್ತೇನೆ, ನಾನು ನಿಲ್ಲುತ್ತೇನೆ, ನಾನು ಪಾಠ ಹೇಳ್ತೇನೆ, ನಾನು ಊಟ ಮಾಡ್ತೇನೆ, ನೀ ಏನು ಬೇಕಾದ ಹೇಳು. ನೀನು ಏನನ್ನು ಹೇಳಿದರೂ ಕೂಡ ನಿನ್ನ ಎಲ್ಲ ಮಾತಿನಲ್ಲಿಯೂ ಕೂಡ ಆಕಾಶ ಸೇರಿದೆ. ಯಾವ ಆಕಾಶ ಸೇರಿದೆ? ಅದೇ ಅವ್ಯಾಕೃತ ಆಕಾಶ. ಏಲ್ರಿ, ನಾನು ಊಟ ಮಾಡುತ್ತೇನೆ ಅಂತ ಹೇಳಿದ್ದೇನೆ, ಆಕಾಶ ಹೇಗೆ ಸೇರ್ಲಿಕ್ಕೆ ಸಾಧ್ಯ? ಈ ನಾನು ಊಟ ಮಾಡುತ್ತೇನೆ ಅನ್ನುವಂತಹ ವಾಕ್ಯದಲ್ಲಿ ನಾನು ಊಟ ಮಾಡುತ್ತೇನೆ ಇಷ್ಟೇ ಶಬ್ದಗಳಿದೆ, ಆಕಾಶವನ್ನು ಹೇಳುವ ಶಬ್ದನೇ ಇಲ್ಲಲ್ಲ. ಅಂದರೆ ಇಲ್ಲ ಅಂತಂದರೆ ನೀನು ಊಟ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅದು ಇರೋದಿಲ್ಲ, ಇಲ್ಲದೇ ಇದ್ದರೂ ಕೂಡ ಅದನ್ನು ನಾವು ನಿಮ್ಮ ಭಾಷೆಯಲ್ಲಿ ಹೇಳಬೇಕು ಅಂದರೆ ಅಂಡರ್ಸ್ಟುಡ್ ಅಂತ. ಹೇಗೆ ಊಟ ಮಾಡ್ತೀಯಪ್ಪ, ಎಲ್ಲಿ ಮಾಡ್ತೀಯ, ಎಲ್ಲಿ ಅನ್ನೋದಕ್ಕೆ ಏನು ಉತ್ತರವೋ ಅದೇ ಆಕಾಶ. ಹಾಗಾದರೆ ಸ್ವಲ್ಪ ಬಾಯಲ್ಲಿ ತುತ್ತು ಹೋಗಬೇಕು ಅಂದರೆ ಅವಕಾಶ ಇದ್ದರೆ ತುತ್ತು ಹೋಗಬೇಕೋ, ಅವಕಾಶ ಇಲ್ಲದೇ ತುತ್ತು ಹೋಗಲಿಕ್ಕೆ ಸಾಧ್ಯವಾ? ಹಾಗಾದರೆ ಬಾಯಲ್ಲಿ ತುತ್ತು ಹೋಗಬೇಕಾದ್ರೆ ಅವಕಾಶ ಬೇಕು, ಒಂದು ಕಡೆ ಕೂತ್ಕೊಳ್ಳಿಕ್ಕೆ ಅವಕಾಶ ಬೇಕು, ಎಲೆಯನ್ನು ಹಾಕಲಿಕ್ಕೆ ಅವಕಾಶ ಬೇಕು, ಅಡಿಗೆಯನ್ನು ಮಾಡಲಿಕ್ಕೆ ಅವಕಾಶ ಬೇಕು. ಹಾಗಾದರೆ ಈ ಎಲ್ಲ ಅವಕಾಶ ಅವಕಾಶ ಅಂತೇನಂತ ಇದ್ದೇವೆ, ಇದಷ್ಟೂ ಕೂಡ ನಮ್ಮ ಸಾಕ್ಷಿಯಿಂದ ಗೋಚರವಾದ ಅವ್ಯಾಕೃತಾಕಾಶವೇ. ತಲೆಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ, ಅದನ್ನೇ ಸಾಕ್ಷಿಗೋಚರ. ಅದನ್ನೇ ನೋಡಿ ಆಚಾರ್ಯರು ಅನುವ್ಯಾಖ್ಯಾನದಲ್ಲಿ ಸಾಕ್ಷಿಯಿಂದ ಅವ್ಯಾಕೃತಾಕಾಶವನ್ನು ತಿಳಿಯುವ ಬಗೆ ಅಂದರೆ ಪ್ರದೇಶ ಇತಿ ವಿಜ್ಞೇಯಂ ಅಂತಂದರು. ಪ್ರದೇಶ ಅಂದರೆ ಇದು, ಇಲ್ಲಿ, ಇಷ್ಟು. ಹಾಗಾದರೆ ಇಲ್ಲಿ ಅನ್ನುವಂಥದ್ದನ್ನು ನಾವು ಏನು ತಿಳಿತಾ ಇದ್ದೇವೆ ಅದೇ ಆಕಾಶ. ಇದರ ಮೇಲೆ ಪ್ರಶ್ನೆ ಮಾಡ್ತಾರೆ, ಏ ಇದು ಭೂತಾಕಾಶನೇ ಯಾಕಾಗಬಾರ್ದು, ಅವ್ಯಾಕೃತ ಆಕಾಶ ಅಂತಿದ್ದೀನಿ ಯಾಕಂತೀರಿ, ಎರಡು ಆಕಾಶಗಳೇ ಇಲ್ಲ, ಇರೋದೇ ಒಂದು ಆಕಾಶ, ನಿಮಗೆ ಯಾವುದೇ ಆಕಾಶ ಅಂತ ಬಂದರೂ ಅದಕ್ಕೆ ಭೂತಾಕಾಶ ಅಂತ ಅರ್ಥ ಮಾಡಿ ಅಂದರೆ ಅದಕ್ಕೆ ಬೇಕಾದಷ್ಟು ಕಾರಣಗಳನ್ನು ಕೊಡ್ತಾರೆ. ಆ ಕಾರಣಗಳನ್ನು ಮುಂದೆ ನೋಡೋಣ. ಅಂತೂ ಕೂಡ ಯಾವುದೇ ಒಬ್ಬ ವ್ಯಕ್ತಿ ತನ್ನ ದೈನಂದಿನವಾದ ಎಲ್ಲ ವ್ಯವಹಾರಗಳನ್ನು ಕೂಡ ಎರಡನ್ನು ಬಿಟ್ಟು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಅನೇಕ ಬಾರಿ ನಾನು ಹೇಳಿದ್ದೇನೆ. ಒಂದು ಕಾಲ, ಇನ್ನೊಂದು ಆಕಾಶ. ಕಾಲ ಆಕಾಶಗಳು ನಮಗೆ ಹಾಸು ಹೊಕ್ಕಾದದ್ದರಿಂದ ವ್ಯವಹಾರದಲ್ಲಿ ಪ್ರತ್ಯೇಕವಾಗಿ ಅವುಗಳ ಪರಿಚಯ ಆಗದೇ ಇದ್ದ ಹಾಗೆ ವ್ಯವಹಾರ. ಈಗ ಅಂತೇವೆ, ಇಲ್ಲಿ ಅಂತೇವೆ, ಆದರೆ ಈಗ ಅನ್ನೋದಕ್ಕೆ ಕಾಲ ಅಂತರ್ಥ, ಇಲ್ಲಿ ಅನ್ನೋದಕ್ಕೆ ಆಕಾಶ ಅಂತರ್ಥ. ಇಲ್ಲಿ ಎಂದಿದ್ದೇವೆ, ಆಕಾಶದಲ್ಲಿ ಅಂತೆಲ್ಲೆಂದಿದ್ದೇವೆ, ಈ ಕಾಲದಲ್ಲಿ ಎಲ್ಲೆಂದಿದ್ದೇವೆ, ಈಗ ಅಂದಿದ್ದೇವೆ. ಇಲ್ಲ, ನೀವು ಈಗ, ಇಲ್ಲಿ, ಯಾವಾಗ, ಎಲ್ಲಿ. ಹಾಗಾದರೆ ಯಾವಾಗ ಅನ್ನೋದು ಕಾಲವಾಚಕ, ಈಗ ಅನ್ನೋದು ಕಾಲವಾಚಕ, ಇಲ್ಲಿ ಅನ್ನೋದು ದೇಶವಾಚಕ, ಎಲ್ಲಿ ಅನ್ನೋದು ದೇಶವಾಚಕ. ಹೀಗೆ ನಮ್ಮ ವ್ಯವಹಾರದಲ್ಲಿ ಏನು ಶಬ್ದಗಳು ಸಾಮಾನ್ಯವಾದದ್ದು ಬರುತ್ತವೋ ಆ ಎಲ್ಲ ಶಬ್ದಗಳಿಗೂ ಆಕಾಶ ಅಂತರ್ಥ, ಕಾಲ ಅಂತರ್ಥ. ಆಕಾಶ ಕಾಲಗಳು ಇಲ್ಲದೇನೆ ನಾವು ವ್ಯವಹಾರವನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂದಮೇಲೆ ಅವ್ಯಾಕೃತ ಆಕಾಶ ಪ್ರದೇಶ ಎನ್ನುವುದಾಗಿ, ಪ್ರದೇಶ ಅಂದರೆ ದೇಶ, ದೇಶ ಎನ್ನುವುದಾಗಿ ಪ್ರತಿಯೊಬ್ಬ ಸಾಕ್ಷಿಗೂ ಕೂಡ ವಿಷಯವಾದದ್ದರಿಂದ ಅವ್ಯಾಕೃತ ಆಕಾಶ ಸಾಕ್ಷಿಗೋಚರವಾದದ್ದು ಒಂದು ಪ್ರತ್ಯೇಕವಾಗಿ ಇದೆ. ಭೂತಾಕಾಶ ಅನ್ನೋದು ಒಂದು ಪ್ರತ್ಯೇಕವಾಗಿ ಇದೆ, ಇದನ್ನೇ ಭೂತಾಕಾಶ ಅಂತನ್ನುವ ಹಾಗೆ ಇಲ್ಲ. ಹಾಗಾದರೆ ಭೂತಾಕಾಶ ಅವ್ಯಾಕೃತಾಕಾಶಗಳಲ್ಲಿ ಏನು ವ್ಯತ್ಯಾಸ ಅನ್ನೋದನ್ನು ನಾಳೆ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಶುಭಾನ್ ಧ್ಯಾಯಂತಿ ಏಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ಹರಯೇ ನಮಃ, ಹರಯೇ ನಮಃ, ಹರಯೇ ನಮಃ.